ವಿಶೇಷವಾಗಿ ಕರ್ನಾಟಕದಲ್ಲಿ ಹೊಸ ಯೋಜನೆಗಳ ಯಾವುದೇ ಅವಶ್ಯಕತೆಗಳು ಈಗಿಲ್ಲ. ಸಂಪನ್ಮೂಲ ಕ್ರೋಢೀಕರಣದಲ್ಲಿ ನಾವು ಅತ್ಯಂತ ಮುಂದಿದ್ದೀವಿ. ಎಲ್ಲವನ್ನ ಕೂಡ ಸದ್ವಿನಿಯೋಗ ಮಾಡುವಂಥ ಒಂದು ಕಡೆಗೆ ಹೆಚ್ಚು ಒತ್ತು ಕೊಡಬೇಕು ಅಂತ ಹೇಳುವಂಥ ನನ್ನ ಆಶಯ ಇದೆ. ಸಾರ್ವಜನಿಕ ವಲಯದಲ್ಲಿ ರಾಜಕೀಯ ವ್ಯಕ್ತಿಗಳ, ರಾಜಕೀಯ ಪಕ್ಷಗಳ ಮೇಲೆ ಇರುವಂಥ ಇವತ್ತಿನ ಒಂದು ಭಾವನೆ, ಇದನ್ನು ತೊಡೆದು ಹಾಕಬೇಕು ಅಂತ ಹೇಳುವಂಥದ್ದು. ಆ ತೊಡೆದು ಹಾಕುವಂಥದ್ದು ಕೇವಲ ಭಾಷಣದಿಂದ, ಘೋಷಣೆಯಿಂದ ಆಗುವುದಿಲ್ಲ. ಅಕ್ಷರಶಃ ನಾನು ಮತ್ತು ನನ್ನ ಮಂತ್ರಿಮಂಡಲವನ್ನು ಇದಕ್ಕೆ ಸಜ್ಜು ಮಾಡಿ, ತಯಾರು ಮಾಡಿ ಮುಂದೆ ಹೋಗಬೇಕು ಅಂತ ಹೇಳುವಂಥ ಒಂದು ವಿಚಾರವನ್ನು ಕೂಡ ಮಾಡಿಕೊಂಡಿದ್ದೇನೆ. ಈ ರೀತಿಯಲ್ಲಿ ಈಗಾಗಲೇ ಕೇಂದ್ರದ ವರಿಷ್ಠರ ಜೊತೆ, ನನ್ನ ಪಕ್ಷದ ಹಿರಿಯ ವರಿಷ್ಠರ ಜೊತೆ ಮೊನ್ನೆ ಸಮಾಲೋಚನೆಗಳನ್ನು ಮಾಡಿದ್ದೇನೆ. ಕೇಂದ್ರದಿಂದ ರಾಜ್ಯಕ್ಕೆ ಸಿಗಬೇಕಾದಂಥ ಸಹಕಾರಗಳ ಬಗ್ಗೆ ಪ್ರಧಾನಮಂತ್ರಿಯಿಂದ ಹಿಡಿದು, ಗೃಹ ಮಂತ್ರಿಯಿಂದ ಹಿಡಿದು ಎಲ್ಲರಲ್ಲಿ ಮಾತಾಡಿದ್ದೇನೆ. ವಿಶೇಷವಾಗಿ ನಿಮ್ಮ ನಮ್ಮ ಭಾಗದಲ್ಲಿ ತುಳುವನ್ನು 8ನೇ ಪರಿಚಯದಕ್ಕೆ ಸೇರಿಸಬೇಕು ಅಂತ ಹೇಳುವಂಥದ್ರ ಬಗ್ಗೆ ವಿಶೇಷವಾದಂಥ ಚರ್ಚೆಗಳನ್ನು ಪ್ರಥಮ ದಿನದಲ್ಲಿ ಮೊನ್ನೆ ದೆಹಲಿಯಲ್ಲಿ ಮಾಡುವಂಥದ್ದನ್ನು ನಳಿನ್ ಕುಮಾರ್ ನಾವೆಲ್ಲ ಸೇರಿಕೊಂಡು ಮಾಡಿದ್ದೇವೆ. 35 ಭಾಷೆಗಳು ಈಗಾಗಲೇ ಆ ಕ್ಯೂಯಲ್ಲಿದೆ ಮತ್ತು ರಿಸರ್ವ್ ಬ್ಯಾಂಕಿಂದ ಸ್ವಲ್ಪ ತೊಂದರೆ ಇದೆ, ಯಾಕೆಂದರೆ ಆ ನೋಟ್ನಲ್ಲಿ ಕೂಡ ಕೆಲವು ಪರಿಚಯದಕ್ಕೆ ಸೇರಿದ ಭಾಷೆಗಳನ್ನು ಸೇರಿಸಬೇಕಾಗಿದೆ. ಆದ ಕಾರಣ ಸ್ವಲ್ಪ ಇದರ ಬಗ್ಗೆ ವಿಮರ್ಶೆ ಮಾಡಲಿಕ್ಕಿದೆ ಅಂತ ಹೇಳುವಂಥದ್ದನ್ನು ಚಿದಂಬರಂ ನಮ್ಮ ಮುಂದೆ ಉಲ್ಲೇಖ ಮಾಡಿದ್ದಾರೆ. ನಾವು ಮತ್ತೆ ಹೇಳಿದ್ದೇವೆ ಅವರಿಗೆ, ನೋಟಿನಲ್ಲೆಲ್ಲ ತುಳುಬೇಕಾಗಿಲ್ಲ, ಆದರೆ ಭಾಷೆಗೆ 8ನೇ ಪರಿಚಯದಕ್ಕೆ ಸೇರಿಸಿ ಅಂತ ಹೇಳುವಂಥ ಮಾತನ್ನು ಕೂಡ ಅವರಿಗೆ ಹೇಳುವಂಥ ಮಾತನ್ನು ಹೇಳಿದ್ದೇವೆ. ಒಟ್ಟು ಈ ದೃಷ್ಟಿಯಲ್ಲಿ ಕೇಂದ್ರದ ಎಲ್ಲ ಸಹಕಾರಗಳಂತೆ ಕೊಡುವಂಥದ್ದು ಆಲೋಚನೆ ಮಾಡಿದ್ದೇನೆ. ವಿರೋಧ ಪಕ್ಷದವರನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಆಡಳಿತ ಮಾಡಬೇಕು. ಎಲ್ಲೋ ವಿರೋಧ ಪಕ್ಷಗಳು ಅಂತ ಹೇಳಿದರೆ ಪ್ರತಿಪಕ್ಷಗಳು ಅಂತ ಹೇಳುವಂಥ ದಾರಿಯಲ್ಲಿ ಇಲ್ಲ. ವಿರೋಧ ಪಕ್ಷಗಳು ನಾವು ಅಂತ ಹೇಳಿದರೆ ಅದು ಯುದ್ಧ ಮಾಡಲಿಕ್ಕೆ ಇರುವಂಥ ಒಂದು ಭಾವನೆ ಇವತ್ತು ಸಮಾಜದಲ್ಲಿದೆ. ನಾನು ಕಳೆದ 3-4 ದಿನಗಳಿಂದ ಬೇರೆ ಬೇರೆ ಮಾಧ್ಯಮದಲ್ಲಿ ನನ್ನ ವಿರೋಧ ಪಕ್ಷದ ನಾಯಕರು ಬೇರೆ ಬೇರೆ ಹೇಳಿಕೆಗಳು ನನ್ನ ಬಗ್ಗೆ ಕೊಟ್ಟದನ್ನು ನಾನೆಲ್ಲವನ್ನು ಗಮನಿಸಿದ್ದೇನೆ. ಯಾವುದಕ್ಕೂ ನಾನು ಉತ್ತರ ಕೊಡಲಿಕ್ಕೆ ಹೋಗುವುದಿಲ್ಲ. ನನ್ನ ಕಾರ್ಯಾಚರಣೆಯ ಮೂಲಕ, ನನ್ನ ಕೃತಿಯ ಮೂಲಕ ನನ್ನ ಉತ್ತರಗಳನ್ನು ಅವರಿಗೆ ಕೊಡಬೇಕು ಹೊರತು, ನಾವು ಬರೇ ಎಲ್ಲೋ ಮಾಧ್ಯಮದ ಮುಂದೆ ಬಾಹ್ಯವಾಗಿ ಮಾತುಗಳ ಯುದ್ಧ ಮಾಡುವುದರಿಂದ ಯಾವುದು ಪರಿಹಾರ ಆಗುವುದಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಾನು ನನ್ನೆಲ್ಲ ಮಿತ್ರರಿಗೆ, ಪ್ರತಿಪಕ್ಷದ ನಾಯಕರುಗಳಿಗೆ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ತಾವೇನು ಮೊನ್ನೆ ಒಂದು ವಾರದಿಂದ ಹೇಳಿದ್ರ, ದಯವಿಟ್ಟು 1 ತಿಂಗಳ ನಂತರ ಮತ್ತೆ ಇದೇ ಮಾತನ್ನು ಹೇಳ್ತೀರಾ, ಏನು ಹೇಳ್ತೀರಿ ಅಂತ ಹೇಳಿ ಕಾದು ನೋಡಬೇಕು ಅಂತ ಹೇಳುವಂಥ ಮಾತನ್ನು ಮಾತ್ರ ಅವರಿಗೆ ವಿನಂತಿ ಮಾಡಿಕೊಳ್ತಾನೆ. ಮತ್ತು ಅವರು ಸರ್ವಸ್ವತಂತ್ರರು, ಯಾವುದೇ ಟೀಕೆಗಳನ್ನು ಮಾಡಲಿಕ್ಕೆ ಸರ್ವಸ್ವತಂತ್ರರು. ಈ ಮುಖ್ಯಮಂತ್ರಿ ಎಲ್ಲ ಟೀಕೆಗಳನ್ನು ಪ್ರೀತಿಯಿಂದ ಸ್ವೀಕಾರ ಮಾಡ್ತಾನೆ, ಮತ್ತು ಅವರ ಟೀಕೆಗಳಲ್ಲಿ ಒಳ್ಳೆಯದಿದ್ದರೆ ಅದಕ್ಕೆ ಹೆಚ್ಚು ಆದ್ಯತೆಗಳಿರ್ತವೆ. ಅವರ ಟೀಕೆಗಳು ಅದು ಅವರ ಘನತೆ ಗೌರವಕ್ಕೆ ತಕ್ಕದಾದ ಅಲ್ಲದಂಥ ಟೀಕೆಗಳನ್ನು ಮಾಡುವಂಥವರಿದ್ದರೆ ಅದನ್ನು ಜನ ಅವರಿಗೆ ತೀರ್ಮಾನ ಕೊಡ್ತಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಆದ ಕಾರಣ ಭಾರೀ ಶಬ್ದ ಮಾಡುವವರಿಗೆ ಒಂದು ಬಿಸ್ಕೆಟ್ ಹಾಕಬೇಕು ಅಂತ ಹೇಳುವಂಥ ಗಾದೆ ಇದೆ ಅಂತೆ. ಆದ ಕಾರಣ ಇಂಥದಕ್ಕೆಲ್ಲ ನಾನು ಯಾವುದೇ ಹಂತದಲ್ಲಿ ಹೋಗಲಿಕ್ಕೆ ಈಗ ಇಚ್ಛೆ ಪಡುವುದಿಲ್ಲ. ಒಟ್ಟು ನಿಮ್ಮೆಲ್ಲರ ಸಹಕಾರಗಳನ್ನು ಯಾಚಿಸ್ತಾ ಇದ್ದೇನೆ. ವಿಶೇಷವಾಗಿ ಕಾನೂನು ಸುವ್ಯವಸ್ಥೆಗೆ ಒತ್ತು ಕೊಡಬೇಕು ಅಂತ ಹೇಳುವಂಥ ಹಿನ್ನೆಲೆ ನನ್ನಲ್ಲಿದೆ. ಆದರೆ ಈಗಾಗಲೇ ಪೊಲೀಸ್ ಇಲಾಖೆಯವರ ಜೊತೆ ನಾನು ಸಮಾಲೋಚನೆಗಳನ್ನು ಮಾಡಿದ್ದೇನೆ. ಇದನ್ನು ಮತ್ತೆ ಮತ್ತೆ ನಾನು ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತೇನೆ. ಮಾಧ್ಯಮದ ಮಿತ್ರರು, ನಾನು 4 ವರ್ಷ ಅಧ್ಯಕ್ಷನಾಗಿದ್ದಾಗ ನಿರಂತರ ಸಹಕಾರ ಕೊಟ್ಟಿದ್ದಾರೆ. ಬಹುಶಃ ಅತ್ಯಂತ ಕನಿಷ್ಠ ಯಾರು ಹಿಡಿದು ಏನು ಹೇಳ್ತೀರಿ ಸರ್ ಅಂತ ಕೇಳಿದರೆ ಅದು ನನಗೆ ಸಂತೋಷ ಇದೆ. ನನ್ನ ಮಿತ್ರರಿಗೆ ಕೇಳಿದಾಗ ಸಕಾರಾತ್ಮಕವಾಗಿ ಉತ್ತರ ಕೊಟ್ಟಿದ್ದೇನೆ. ನನ್ನ ನಿರಂತರವಾದಂಥ ರಾಜಕೀಯ ಬದುಕಿಗೆ ಮಾಧ್ಯಮದವರ ಕೊಡುಗೆ ಅಪಾರ ಇದೆ. ಇದನ್ನು ನಾನು ಖಂಡಿತವಾಗಿ ಯಾರನ್ನೋ ಮೆಚ್ಚಿಸ್ಲಿಕ್ಕಾಗಿ ಹೇಳ್ತಾ ಇಲ್ಲ. ಇನ್ನೂ ಮುಂದೆ ಕೂಡ ನಾನು ಮುಖ್ಯಮಂತ್ರಿ ಆಗಿರುವಾಗ ನನ್ನ ಕೆಲಸ ಮಾಡಲಿಕ್ಕೆ ಹಿಂದೆ ಹೇಗೆ ಮಾಡಿದರೆ ಅದೇ ರೀತಿ ಸಾಕು, ಅದಕ್ಕಿಂತ ಹೆಚ್ಚು ನಾನು ಅಪೇಕ್ಷೆ ಪಡುವುದಿಲ್ಲ. ಈ ರೀತಿಯಲ್ಲಿ ನಿಮ್ಮ ಸಹಕಾರಗಳು ಬೇಕು ಅಂತ ಮಾತ್ರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ. 3ನೇ ಸಂಪುಟ ವಿಸ್ತರಣೆ ಬಗ್ಗೆ ಧರ್ಮೇಂದ್ರ ಪ್ರಧಾನರು 15ನೇ ತಾರೀಖಿಗೆ ಮಧ್ಯಾಹ್ನ ಮೇಲೆ ಅವರು ನಮ್ಮ ಬರ್ತಾರೆ. ಅವರು ನಮ್ಮ ಉಸ್ತುವಾರಿ ಇದ್ದಾರೆ. ಅವ್ರ ಜೊತೆ ನಾನು ಸಮಾಲೋಚನೆ, ನನ್ನ ಪಕ್ಷದ ಅಧ್ಯಕ್ಷರು, ನನ್ನ ನಾಯಕರಾದಂಥ ಯಡಿಯೂರಪ್ಪರು, ಜಗದೀಶ್ ಶೆಟ್ಟರು, ಅಶೋಕರು, ನಾವೆಲ್ಲ ಕೂತ್ಕೊಂಡು ಸಮಾಲೋಚನೆ ಮಾಡ್ತೇವೆ. ನನ್ನಲ್ಲಿ ದೊಡ್ಡ ಸವಾಲಿದೆ, ನಿಮಗೆಲ್ಲ ಗೊತ್ತಿದೆ. ಇವತ್ತು ಒಂದು ಕಡೆಯಿಂದ ಎಲ್ಲರನ್ನ ಒಟ್ಟಿಗೆ ತಗೊಂಡು ಹೋಗುವಂಥ ಸವಾಲು, ಇನ್ನೊಂದು ಕಡೆಯಿಂದ ರಾಜ್ಯದ ಜನತೆಗೆ ಹೌದಪ್ಪ BJP ಮತ್ತೆ ಅಭಿವೃದ್ಧಿಯ ಕಡೆ ವೇಗವಾಗಿ ಹೋಗ್ತಾ ಇದೆ ಅಂತ ಹೇಳುವಂಥ 2 ಸವಾಲುಗಳು ನನ್ನ ಮುಂದೆ ಇದೆ. ನಾನು ಇದಕ್ಕೆ ಉತ್ತರ ಕೊಡಬಲ್ಲ, ಯಾಕೆಂತ ಹೇಳಿದ್ರೆ ಮೊನ್ನೆ ಶೀಘ್ರವಾಗಿ ಅತ್ಯಂತ ತುರ್ತಾಗಿ ಮಾಡಿದಂಥ 2 ಸಂಪುಟದ ವಿಸ್ತರಣೆಗಳು ಬಹುಶಃ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇಂಡೋಸಲ್ಫಾನ್ನ ಬಗ್ಗೆ ಲೋಕಸಭೆಯಲ್ಲಿ ನಾನು ಮತ್ತು ನಳಿನ್ ಕುಮಾರ್ ಕಳೆದ ಬಾರಿ ಪ್ರಶ್ನೆ ಮಾಡಿ ಕೇಂದ್ರವನ್ನು ಆಗ್ರಹ ಮಾಡಿದ್ದು ನಿಮ್ಮೆಲ್ಲರ ಗಮನದಲ್ಲಿದೆ. ಎಂಡೋಸಲ್ಫಾನ್ ನಿಷೇಧಕ್ಕೆ ನನ್ನ ಸರ್ಕಾರ ಬದ್ಧವಾಗಿದೆ. ಆದರೆ ಕಾನೂನಿನಲ್ಲಿ ಏನು ಅಂತ ಹೇಳಿದರೆ ಕೇವಲ
ಎರಡು ತಿಂಗಳ ಕಾಲ ಮಾತ್ರ ಒಮ್ಮೆ ನಮಗೆ ಅದನ್ನು ಮಾಡಲಿಕ್ಕೆ ಸಾಧ್ಯ. ಮತ್ತೆ ಬೇಕಾದರೆ ಒಮ್ಮೆ ಎಕ್ಸ್ಟೆನ್ಷನ್ ಮಾಡ್ಬೋದು. ಅದರ ನಂತರ ಕೇಂದ್ರವೇ ತೀರ್ಮಾನಗಳನ್ನು ತಗೊಳ್ಬೇಕಾದಂಥ ಆ ಪೆಸ್ಟಿಸೈಡ್ಸ್ ಆ್ಯಕ್ಟಿನ ಪ್ರಕಾರ ನಾವು ಇದನ್ನು ಏನು ಮಾಡಬೇಕು ಅಂತ ಹೇಳೋ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೇವೆ. ಕರ್ನಾಟಕ ಸರ್ಕಾರ ಎಂಡೋಸಲ್ಫಾನ್ ನಿಷೇಧಕ್ಕೆ ಕಟಿಬದ್ಧವಾಗಿದೆ. ನಾನು ಇದನ್ನು ಅಧ್ಯಯನ ಮಾಡ್ಕೊಳ್ತೇನೆ ಯಾವುದೇ ವಿಚಾರಗಳನ್ನು. ಇವತ್ತು ಕೂಡ ನನಗೆ ತುಂಬ ಬೆಳಿಗ್ಗೆ ಬಂದಾಗ ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ನಮ್ಮ ಉಸ್ತುವಾರಿ ಮಂತ್ರಿಗಳು ನಳಿನ್ ಕುಮಾರ್ರು ಭಾರಿ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಅಧ್ಯಕ್ಷರು ಮೊನ್ನೆ ಬೆಂಗಳೂರಿಗೆ ಬಂದವರೇ ಅದನ್ನು ಭಾರಿ ಉಲ್ಲೇಖ ಮಾಡಿದ್ದಾರೆ. ನಾನು ಎಲ್ಲವನ್ನು ಅಧ್ಯಯನ ಮಾಡಿಕೊಂಡು ಯಾವುದರಲ್ಲಿ ಕೂಡ ಒಂದಷ್ಟು ಆಕ್ಸಿಡೆಂಟ್ ಆಗಬಾರ್ದಲ್ಲ, ಈ ಬ್ರೇಕು ಕ್ಲಚ್ಚು ಬಾಕಿಯೆಲ್ಲ ಇರೋದು ಯಾಕೆ ಸ್ಟೇರಿಂಗ್ ಅಂತ ಹೇಳಿದರೆ ಸರಿಯಾಗಲಿ, ಎಲ್ಲೆಲ್ಲಿ ಬ್ರೇಕು ಎಲ್ಲೆಲ್ಲಿ ಕ್ಲಚ್ಚು ಏನೆಲ್ಲ ಹಾಕಬೇಕು ಎಲ್ಲೆಲ್ಲಿ ಸ್ಟೇರಿಂಗ್ ತಿರ್ಸ್ಬೇಕು ಇದನ್ನೆಲ್ಲ ನೋಡಿಕೊಳ್ಳಿಕ್ಕೆ ಡ್ರೈವಿಂಗ್ ಕಲಿತಾ ಇದ್ದೇನೆ ಈಗ ಮುಖ್ಯಮಂತ್ರಿಯಾಗಿ. ಪ್ರಾಯಶಃ ಒಂದು ಎರಡು ಮೂರು ದಿನಗಳಲ್ಲಿ ಡ್ರೈವಿಂಗ್ ಕಂಪ್ಲೀಟ್ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೇನೆ 16, 17, 18 ಇದರ ನಂತರ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಮಾಡ್ತೇನೆ. ಮಾಧ್ಯಮದ ಮಿತ್ರರಿಗೂ ಹೇಳಿದ್ದೇನೆ, ನನ್ನ ಮುಖ್ಯಮಂತ್ರಿಯ ಕಾರ್ಯಾಲಯದಿಂದ ಪ್ರತಿನಿತ್ಯ ನಾನು ಏನೆಲ್ಲ ಮಾಡಿದ್ದೇನೆ ಬೆಳಗಿಂದ ಸಾಯಂಕಾಲವರೆಗೆ. ನನ್ನ ಮನೆಯಲ್ಲಿ ತಿಂಡಿ ತಿಂದು ಹೊರಗೆ ಬಂದ ಮೇಲೆ ಸಾಯಂಕಾಲ ಮತ್ತೆ ಮನೆಯೊಳಗೆ ಹೋಗುವುದರೊಳಗೆ ಏನೆಲ್ಲ ಅದು ನನ್ನ ಅಲ್ಲಿಯ ಮಾಧ್ಯಮದ ಮಿತ್ರರಿಗೆ ಹೋಗ್ತದೆ. ವಾರಕ್ಕೆ ಒಂದು ಬಾರಿ ನಾನು ಮಾಧ್ಯಮದ ಮಿತ್ರರಿಗೆ ಲಭ್ಯ ಆಗ್ತೇನೆ ಅಂತ ಹೇಳಿದ್ದೇನೆ. ಆಗಾಗ ಪ್ರಶ್ನೆ ಕೇಳಿದರೆ ಮತ್ತೆ ಯಾವ ದಿನ ಅಂತ ಹೇಳಿದ್ದನ್ನು ಅವರಿಗೆ ಹೇಳಬೇಕು ಅಂತ ತೀರ್ಮಾನ ಮಾಡಿದ್ದೇನೆ. ನಿಮ್ಮೆಲ್ಲರ ಸಹಕಾರಗಳು ಕೊಡಬೇಕು ಅಂತ ವಿನಂತಿ. ಮತ್ತು ಗೊಂದಲಗಳಿದ್ದಾವೆ, ನಾನು ಅಧ್ಯಕ್ಷ ಆಗ ಭಾರಿ ದೊಡ್ಡದಿತ್ತು ಇದಕ್ಕಿಂತಲೂ, ಅದನ್ನೇ ನಿಭಾಯಿಸಿದ್ದೇನೆ. ಈಗಂತೂ ನನಗೆ ನಿಭಾಯಿಸುವ ವಿಶ್ವಾಸ ಇದೆ. ಪ್ರಾಯಶಃ ಒಂದು ಇದಕ್ಕೆ ಒಂದಷ್ಟು ದಿನಗಳ ಕಾಲ ಒಂದು ಸೆಟಲ್ ಡೌನ್ ಅಂತ ಹೇಳುವಂಥದ್ದು ಇದೆಲ್ಲ, ಈ ಒಂದು ಕೊಳದಲ್ಲಿ ಮತ್ತೊಂದು ಈಜಾಡಿದಾಗ ಸ್ವಲ್ಪ ಆಚೆ ಈಚೆ ಮಣ್ಣು ಗಿಣ್ಣೆಲ್ಲ ಬಂದದ್ದು, ಒಂದು ಸ್ವಲ್ಪ ಸಮಯ ಆದ ಮೇಲೆ ಅದು ಸೆಟಲ್ ಡೌನ್ ಆಗುತ್ತೆ. ನನಗೆ ಸೆಟಲ್ ಡೌನ್ ಆಗಲಿಕ್ಕೆ ಅವಕಾಶ ಕೊಡಿ. ದಕ್ಷಿಣ ಕನ್ನಡದ ಎಲ್ಲ ಪತ್ರಕರ್ತರಿಗೆ ನಾನು ವಿಶ್ವಾಸ ಎಂದು ಹೇಳ್ತೇನೆ, ನಿಮ್ಮ ಹುಡುಗನಾಗಿ ನಿಮಗೆ ಗೌರವ ಬರುವಂಥ ರೀತಿಯಲ್ಲಿ ಎಲ್ಲವನ್ನು ಸುಧಾರಿಸ್ಕೊಂಡು ಹೋಗ್ತೇನೆ ರಾಜ್ಯದ. ನನ್ನ ಜಿಲ್ಲೆಯ ಬಗ್ಗೆ ನಾನು ಈಗಾಗಲೇ ನಮ್ಮ ಪಾರ್ಲಿಮೆಂಟ್ರಿಗೆ ಹೇಳಿದ್ದೀನಿ. ನಮ್ಮ ಲೋಕಸಭಾ ಸದಸ್ಯರು ಅವರು ಪಾರ್ಲಿಮೆಂಟಿಗೂ ಹೋಗಬೇಕಾದಂಥ ಸಂದರ್ಭ ಇರುವ ಕಾರಣ ಒಂದು 10 ದಿನದೊಳಗೆ ಯಾವತ್ತಾರು ಒಂದು ದಿನ ದಕ್ಷಿಣ ಕನ್ನಡ ಜಿಲ್ಲೆಯ ನನ್ನೆಲ್ಲ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಿಂದ ನನ್ನ ಶಾಸಕರಿಂದ ಹಿಡಿದು ಲೋಕಸಭಾ ಸದಸ್ಯರಿಂದ ಹಿಡಿದು ದಕ್ಷಿಣ ಕನ್ನಡ ಜಿಲ್ಲೆಗೆ ನಾನು ಈ ಜಿಲ್ಲೆಯ ಒಬ್ಬ ಮುಖ್ಯಮಂತ್ರಿಯಾಗಿ ಬಾಕಿ ಎಲ್ಲ ಜಿಲ್ಲೆಗಳನ್ನು ನೋಡ್ತೇನೆ, ಆದರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ವಿಶೇಷ ಆದ್ಯತೆಗಳನ್ನು ಕೊಟ್ಟು ಪರಿಹಾರ ಮಾಡ್ತೇನೆ. ನನ್ನ ಅವಧಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಚ್ಚಿನ ಸಮಸ್ಯೆಗಳು, ಎಲ್ಲ ಸಮಸ್ಯೆಗಳು ಅಂತ ಹೇಳೋದಿಲ್ಲ, ಹೆಚ್ಚಿನ ಸಮಸ್ಯೆಗಳು ಪರಿಹಾರ ಆಗಬೇಕು. ನನ್ನಲ್ಲಿ ಪಾಲೆಮಾರು ಕೋಪ ಮಾಡ್ಕೊಂಡಿದ್ದಾರೆ, ಇವತ್ತೆಲ್ಲ ಹೇಳಿಬಿಟ್ಟು ಹೋಗ್ಬೇಕು ನೀವು ಅಂತ ಹೇಳಿದೆ. ನೀವು ಏನು ಕೋಪ ಮಾಡಿಕೊಳ್ಬಾರ್ದು, ನೀವು ಕೋಪ ಮಾಡಿಕೊಂಡ್ರೆ ನನಗೆ ಕಷ್ಟ ಆಗುತ್ತೆ, ಬೇರೆ ಕೋಪ ಮಾಡಿಕೊಳ್ಳೋರು ತುಂಬ ಜನ ಇದ್ದಾರೆ, ನೀವು ಅವರ ಸಭೆಗೆ ಸೇರಬಾರ್ದು ಅಂತ ಹೇಳಿದ್ದೀರಿ. ದಕ್ಷಿಣ ಕನ್ನಡ ಜಿಲ್ಲೆಗೆ ವಿಶೇಷ ಆದ್ಯತೆಗಳನ್ನು ಕೊಟ್ಟು ಎಲ್ಲವನ್ನು ಪರಿಹಾರ ಮಾಡ್ತೇನೆ. ಯಾವುದೇ ಜಾಗಕ್ಕೆ ಸಂಬಂಧಪಟ್ಟದ್ದು, ಬ್ಯಾಂಗ್ಳೂರಿನ ನನ್ನ ಸೈಟಿಂದ ಸಂಬಂಧಪಟ್ಟು ಯಾವುದೇ ಜಾಗದಲ್ಲಿ ನಾನು ಕೊಟ್ಟಂಥ ರೆಕಮೆಂಡೇಷನ್ ಯಾವುದೇ ಇರಲಿ, ಕಾನೂನು ಅದರ ಯಾವುದನ್ನು ತಗೊಳ್ತದೆ ಕಾನೂನಿನ ದಾರಿ, ಅದಕ್ಕೆ ಮುಖ್ಯಮಂತ್ರಿಯಾಗಿ ಆಗಲಿ ಸದಾನಂದಗೌಡನಾಗಲಿ ಯಾವುದೇ ವಿರೋಧಗಳಿಲ್ಲ. ನಾನು ಇಡೀ ದೇಶದ ಜನರಂತೆ ಕಾನೂನಿಗೆ ಗೌರವ ಕೊಡುವನು. ಅದೇ ಲಾ ವಿಲ್ ಟೇಕ್ ಇಟ್ಸ್ ಓನ್ ಕೋರ್ಸ್. ಸ್ವಲ್ಪ ದಿನ ನನಗೆ ಅವಕಾಶ ಕೊಡಿ, ಎಲ್ಲದಕ್ಕೂ ಉತ್ತರ ಕೊಡ್ತೇನೆ.